ಈಗ ನಾನು ಶೀತ ಕೆಮ್ಮಿಗೆ ಮನೆ ಮದ್ದನ್ನು ಮಾಡ್ತಾ ಇದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು 2 ಕಪ್ ನೀರು ಹಾಕ್ತಿದ್ದೀನಿ. ನೋಡಿ, ತುಳಸಿ ಎಲೆ, ಶುಂಠಿ, ನೋಡಿ ತುಳಸಿ ಎಲೆ, ಬೆಳ್ಳುಳ್ಳಿ, 2 ಚಕ್ಕೆ ತಗೊಂಡಿದ್ದೀನಿ, 2 ಲವಂಗ, ಸ್ವಲ್ಪ ಜೀರಿಗೆ. ಈಗ ನೋಡಿ ಕೊಡ್ತಾ ಇದೆ. ಒಂದು 10 ರಿಂದ 11 ಫಸ್ಟ್ ನಾವು 10 ರಿಂದ 11 ತುಳಸಿ ಎಲೆನ ಹಾಕ್ತಾ ಇದ್ದೀನಿ. ಹಾಗೆ ಲವಂಗ 2 ಹಾಕ್ತಿದ್ದೀನಿ. ಹಾಗೆ 2 ಬೆಳ್ಳುಳ್ಳಿ ಜಜ್ಜಾಕು ಜಜ್ಜ ಹಾಕಿ ಇಲ್ಲದ್ರೆ ಈಗ ಹಾಗೆ ಸ್ವಲ್ಪ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಇದೀಗ ತುಂಬಾ ಕೊದಿಬೇಕು, ಫುಲ್ ಅದು ಕೊದಿಬೇಕು.